ಅದು ಸೊ ಇಲ್ಲಿವರೆಗೂ ಸಸ್ಟೈನ್ ಆಗ್ತಾ ಇದೆ, ಹಿಂಗೆ ಮುಂದೆ ಕಂಟಿನ್ಯೂ ಆಗ್ತಾ ಇದೆ. ಸ್ನೇಹಿತರೆ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಿರ್ದೇಶಕರಾದ ವಿಕ್ಟರಿ ವಾಸೂರವರ ಪರಿಚಯ ತಮಗೆಲ್ಲ ಆಯಿತು. ತುಂಬ ಮನದಾಳದ ಮಾತುಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗೆ ಅವರಿಗೆ ಒಂದು ಪ್ರಶ್ನೆ, ವಾಸು ಅವರ ಹಿಂದ್ಗಡೆ ಇರುವಂಥ ವಿಕ್ಟರಿ ಅನ್ನೋ ಶಬ್ದ ಹೇಗೆ ಬಂತು? ಏನಂತ ಅಂದರೆ, ನನ್ನ ಚಿಕ್ಕ ವಯಸ್ಸಿನ ಅಸ್ಟ್ಯಾಂಡರ್ಡ್ ಬೇಕಾದ್ರೆ ಬರೀ ವಾಸುದೇವ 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 ಅಂತೆಲ್ಲ ವಾಸು ಬರೋದು. ನಾನು ಯಾವಾಗ ಕೋ ಡೈರೆಕ್ಟರ್ ಆದ್ನೆ ಯಾವಾಗ ಸುಮಾರು ಜನ ವಾಸುಗಳು ಬಂದ್ಬಿಟ್ರು. ಅಂದರೆ ಫಾರ್ ಎಕ್ಸಾಂಪಲ್, ನಾನು ವಾಸು, ಆಮೇಲೆ ನಮ್ಮ ಪಿ ವಾಸು, ನನ್ನ ಗುರುಗಳು ಪಿ ವಾಸು, ನನ್ನ ಗುರುಗಳು, ಸಾರಿ ಹೇಳಿದ ಅವ್ರ ಹೆಸರು ಮರ್ತುಬಿಟ್ಟೆ, ನನ್ನ ಗುರುಗಳು ಅವ್ರು ಬಂದರು. ನಮ್ಮ ಹೆಚ್ ವಾಸು ಅಂತ ಬಂದರು. ನಮ್ಮ ಇನ್ನೊಬ್ರು ವಾಸುದೇವ ಆಲ್ದೂರು ಅಂತ ಯಾರೋ ಬಂದರು. ಸುಮಾರು ವಾಸು ಎಲ್ಲ ಕನ್ಫ್ಯೂಷನ್ ಆಗ್ಬಿಡ್ತು. ಏನೇ ಕನ್ಫ್ಯೂಷನ್ ಆಯ್ತಾ ಇದೆ, ಹಿಂಗೆ ಬರೀ ವಾಸು, ಏನೋ ಒಂದು ಟ್ರಂಪ್ ಕಾರ್ಡ್ ಇಟ್ಕೋಬೇಕಲ್ಲ, ಏನಾದ್ರು ಇಟ್ಕೋಬೇಕು, ಏನಾದ್ರು ಇಟ್ಕೋಬೇಕಂದಾಗ ಅವಾಗ ಹೊಸ್ದಾಗ ಥ್ರಿಲ್ಲರ್ ಮಂಜು ನರಸಿಂಹನ ಸಿನಿಮಾ ಮಾಡ್ತಿದ್ದೆ. ನರಸಿಂಹ ಸಿನಿಮಾಗೆ ಮಂಜು ಅನ್ನೋದು ಥ್ರಿಲ್ಲರ್ ಮಂಜು ಅಂತ ಇಟ್ಕೊಂಡಿದ್ವಿ. ಥ್ರಿಲ್ಲರ್ ಮಂಜು ಚೆನ್ನಾಗಿದೆಯಲ್ಲ ಅಂತ ಅಂದ್ಕೊಂಡು ಮಾತಾಡ್ತಾ ಮತ್ತೆ ನಮ್ಮ ಫ್ರೆಂಡ್ಸ್ಗಳು ಹಿಂಗೆ ನಾವು 4-5 ಜನ ಕೂತ್ಕೊಂಡ್ಬೋದು, ಏನಾದ್ರು ಹೆಸರು ಹೇಳ ಬೇಕಾದ್ರೆ, ಏ ಒಂದು ಸ್ವಲ್ಪ ನೀನು ವಿಕ್ಟಿ ಅಂತ ಇಟ್ಕೊಂಡ್ರೆ ಹಿಂಗಿರ್ತದೆ, ಯಾವನೋ ಒಬ್ಬ ಹೇಳ್ದಪ್ಪ, ಏ ಚೆನ್ನಾಗಿದೆ ವಿಕ್ಟ್ರಿ ವಾಸು, ಚೆನ್ನಾಗಿದೆಯಲ್ಲ ಇದೇನಂತ. ಅವಾಗೇನು ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲಂಗೆ ಆ ವಿಕ್ಟ್ರಿ ಅನ್ನೋದು ಬಂತು ಅಷ್ಟೇ. ಸೊ ಅದು ಹಂಗೆ ಇಲ್ಲಿವರೆಗೂ ಸಸ್ಟೈನ್ ಆಯಿತು. ನಾನು ಅದನ್ನು ಸುಮಾರು ಪ್ರಯತ್ನ ಪಟ್ಟೆ, ಅಯ್ಯೋ ವಿಕ್ಟ್ರಿ ತೊಗೊದ್ಬಿಡೋಣ ಸುಮಾರು ಪ್ರಯತ್ನ ಪಟ್ಟೆ, ಯಾವ್ದು ಬಿಟ್ಟರು ಅದನ್ನ ಬಿಡಲೇ ಇಲ್ಲ. ಅವಾಗ ಯಾರು ಯಾವ ವಾಸು ವಿಕ್ಟ್ರಿ ವಾಸ, ಓಕೆ ಓಕೆ, ನಾನು ಸುಮಾರು ಚಿತ್ರಗಳಲ್ಲಿ ವಿಕ್ಟ್ರಿನ ತೆಗೆದ್ಬಿಟ್ಟೆ. ಆದ್ರೂ ಜನಗಳು ಕನ್ಫ್ಯೂಸ್, ಯಾವ ವಾಸು ವಿಕ್ಟ್ರಿ ವಾಸು, ಓಕೆನವರು. ಸೊ ಅಲ್ಲಿ ಡಿಸೈಡ್ ಮಾಡಿದೆ, ವಿಕ್ಟ್ರಿ ಅನ್ನೋದು ನಾನು ಬಿಟ್ಟರು ಅದು ನನ್ನ ಬಿಡ್ತಾ ಇಲ್ಲ, ಬೇಡ. ಸೊ ಹಂಗೆ ಕಂಟಿನ್ಯೂ ಆಗಲಿ ವಿಕ್ಟ್ರಿ ವಾಸು ಹಂಗೆ ಕಂಟಿನ್ಯೂ ಆಯಿತು. ದಟ್ಸ್ ಆಲ್. ಅಂತೂ ಇಂತೂ ವಿಕ್ಟರಿ ವಾಸೂರವರ ಈ ವಿಕ್ಟರಿ ಶಬ್ದದ ಹಿಂದಿರುವ ಕತೆ ಎಲ್ಲರಿಗೂ ಗೊತ್ತಾಯಿತು. ಈಗ ಮತ್ತೊಂದು ಪ್ರಶ್ನೆ ನಮ್ಮ ನಿರ್ದೇಶಕರಾದ ವಿಕ್ಟರಿ ವಾಸೂರವರಿಗೆ. ಈ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವಾಗ ಹೊಸ ನಿರ್ದೇಶಕರು ತುಂಬ ಬರುತ್ತಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಾ? ಈಗೇನಾಗಿದೆ ಅಂತಂದರೆ, ಎಲ್ಲ ತುಂಬ ಅಂದರೆ ಯಾವತ್ತು ಟೆಕ್ನಾಲಜಿ ರೂಲ್ಸ್ ಅಂತ ಹೇಳ್ತಾರಲ್ಲ ಆ ಥರ, ಈಗ ಟೆಕ್ನಾಲಜಿ ರೂಲ್ಸ್, ಈಗ ಪ್ರತಿಯೊಂದು ಅಂದರೆ ತಿಳುವಳಿಕೆ ಏನಾಗ್ಬಿಟ್ಟಿದೆ, ಸಾಮಾನ್ಯ ಮನುಷ್ಯನಿಗೆ ತಿಳುವಳಿಕೆ ಇಷ್ಟೇನಾ ಅನ್ನೋ ರೀತಿ ಬಂದ್ಬಿಟ್ಟಿದೆ ಸಿನಿಮಾ. ಅದು ದೊಡ್ಡ ಮಾರಕ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ. ಇಷ್ಟೇನಾ ಅಷ್ಟೇ ಅಂದರೆ ಸಿನಿಮಾ ನೋಡ್ತಿರ್ಬೇಕಾದ್ರೆ ಇಷ್ಟೇನಾ ಸಿನಿಮಾ, ನಾವ್ಯಾಕೆ ಮಾಡೋದು ಅನ್ನೋ ಥರಲ್ಲಿ ಬರ್ತಾರೆ. ಈ ಪ್ರಿಪ್ರೇಷನ್ಸ್ ಅನ್ನೋದೆಲ್ಲ ಅವ್ರಿಗೇನು ಗೊತ್ತಿರಲ್ಲ. ಈಗಾಗಿ ಸಿನಿಮಾ ತುಂಬ ಸೋಲುಗಳು ಕಾಣುತ್ತೆ ಬಿಕಾಸ್ ಆಫ್ ಇದಕ್ಕೆ. ಏನು ಪ್ರಿಪ್ರೇಷನ್ಸ್ ಇರಲ್ಲ, ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯೆನ್ಸ್ ಇರಲ್ಲ, ಆಮೇಲೆ ಫಸ್ಟ್ ಆಫ್ ಆಲ್ ನಾಲೆಡ್ಜ್ ಇರುತ್ತೆ ಅವ್ರ ಪರ್ಸನಲ್, ಬಟ್ ಸಿನಿಮಾ ನಾಡಿದಿರಲ್ಲ, ಪರ್ಸನಲ್ ನಾಲೆಡ್ಜ್ ಇರ್ತದೆ, ಸಿನಿಮಾ ನಾಡಿದಂತೂ ಡಿಫ್ರೆಂಟ್ ಆಗಿರಲ್ಲ. ಆಮೇಲೆ ಅದ್ರ ಜೊತೆ ಒಂದು ಸ್ಕ್ರೀನ್ ಪ್ಲೇ ಮೆಟೀರಿಯಲ್ ಹೆಂಗೆ ಗೊತ್ತಿರಲ್ಲ, ಒಂದು ಕತೆ ಹೆಂಗೆ ಮಾಡೋಕೆ ಗೊತ್ತಿರಲ್ಲ, ಒಂದು ಡೈಲಾಗ್ ಹೆಂಗೆ ಎಕ್ಸ್ಪೋಸ್ ಮಾಡೋಕೆ ಗೊತ್ತಿರಲ್ಲ, ಒಂದು ಶಾರ್ಟ್ ಹೆಂಗೆ ಕಂಪೋಸ್ ಮಾಡೋಕೆ ಗೊತ್ತಿರಲ್ಲ, ಏನು ಮ್ಯೂಸಿಕ್ ಮಾಡೋಣ ಗೊತ್ತಿರಲ್ಲ, ಎಲ್ಲವೂ ಗೊತ್ತಿದೆ ಬಟ್ ಗೊತ್ತಿರಲ್ಲ. ಗೊತ್ತಿದೆ ಅಂದ್ಕೊಂಡು ಬರ್ತಾರೆ ಬಟ್ ಏನೂ ಗೊತ್ತಿರಲ್ಲ. ಹಿಂಗಾಗಿ ಏನಾಗುತ್ತೆ ಅಂದರೆ ಎಲ್ಲವೂ ಬೇರೆಯವ್ರನ್ನ ಅವಲಂಬಿತವಾಗಿ ಬಂದಿರ್ತಾರೆ. ಒಬ್ಬ ನಿರ್ದೇಶಕ ಹೊಸ್ದಾಗಿ ಬಂದಿರೋನು ಎಲ್ಲವೂ ಪ್ರತಿಯೊಂದು ಅಷ್ಟೇ, ಅವ್ನು ಸ್ವಂತಿಕೆಯಿಂದ ಬರೋನು ತುಂಬ ಕಡಿಮೆ, ನಾವು 100ಕ್ಕೊಬ್ಬ ಇರ್ಬೋದು ಅಷ್ಟೇ. ಇನ್ನು 99 ಜನಗಳು ಎಲ್ಲ ಬೇರೆಯವ್ರ ಮೇಲೆ ಅವಲಂಬಿತವಾಗಿ ಡೈರೆಕ್ಟ್ ಮಾಡೋದ್ರಿಂದ ಬರ್ತಾರೆ. ಬಂದಾಗ ಏನಾಗುತ್ತೆ ಅಂತಂದರೆ ಆ ಒಳಗಡೆ ಕಂಟೆಂಟ್ ಇರಲ್ಲ, ಒಂಥ ಸತ್ವ ಇರಲ್ಲ, ಒಂಥ ಸಪ್ಪೆ ಇರ್ತದೆ ಸಿನಿಮಾ, ಅದಕ್ಕೋಸ್ಕರ ಫ್ಲಾಪ್ ಆಗುತ್ತೆ, ಖಂಡಿತ ಫ್ಲಾಪ್ ಆಗುತ್ತೆ. ನಾನು ಅದಕ್ಕೆ ಹೇಳೋದು, ಒಂದು ನಾನು ಈಗ ನಿರ್ದೇಶಕ ನನ್ನ ಒಂದು ಉದ್ದೇಶ, ನಾನು ಹೇಳೋದು ಏನಂತಂದರೆ, ಪ್ರಿಪೇರ್ ಆಗಿ ಬರಬೇಕು. ಅಟ್ಲೀಸ್ಟ್ ಮಿನಿಮಮ್ 4-5 ಸಿನಿಮಾ ಅಸ್ಟೆಂಡೇಟರ್ ಕೆಲಸ ಮಾಡಿ, ಆಮೇಲೆ ಅದ್ರ ರೂಪುರೇಷೆಗಳು ಸಿದ್ಧಪಡಿಸ್ಕೊಂಡು, ಏನು ಸಿನಿಮಾ ಅಂದ್ರೇನು, ಏನು ಮಾಡಬೇಕು, ಚೆನ್ನಾಗಿ ಓದಿ. ಈಗೆಲ್ಲ ಗೂಗಲ್ ಓಪನ್ ಮಾಡಿದ್ರೆ ಈ ಸಿನಿಮಾ ಮೇಕಿಂಗ್ ಬಗ್ಗೆ ಬರ್ತದೆ, ಪ್ರತಿಯೊಂದು ಬಗ್ಗೆನೂ ಅದು ಎಲ್ಲ ಡೀಟೇಲ್ಸ್ ಇರ್ತದೆ. ಅದೆಲ್ಲ ತಿಳ್ಕೊಂಡು 10 ಜನಕ್ಕೆ ಕೂರಿಸ್ಕೊಂಡು ಡಿಸ್ಕಸ್ ಮಾಡೋ ಸಿನಿಮಾ ಮಾಡೋದು ಸಿನಿಮಾ ಚೆನ್ನಾಗಿ ಬರ್ತದೆ. ಈಗ ಯಾರು ಹಾಗೆ ಮಾಡ್ತಾ ಇಲ್ಲ. ಒಂದು ಪಿಕ್ಚರ್ ಅಸ್ಟೆಂಡೈಟರ್ ಆಯ್ತಾನೆ, ರಾತ್ರಿ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಇಮಿಡಿಯೇಟ್ ಆಗಿ ನಾವು ಕೇಬಲ್ ಚಂದ್ರ ಆಗಬೇಕು, ಭಾರತೀ ರಾಜ ಆಗಬೇಕು, ಬುಟ್ಟಣ ಕನ್ನಡ ಆಗಬೇಕು, ಯಶ್ವರಾಜ್ ಸಿಂಗ್ ಬರಬೇಕು ಅಂತ ಬರ್ತಾರೆ. ಎಲ್ಲಿಂದ ಸಾಧ್ಯ? ಅದು ಸಕ್ಸಸ್ ಆಗ್ತದೆ. ಸಕ್ಸಸ್ ಏನೋ, ಅವ್ರ ಅದೃಷ್ಟ ಚೆನ್ನಾಗಿರ್ತದೆ, ಅದೃಷ್ಟ ಚೆನ್ನಾಗಿರ್ತದೆ. ಎಫರ್ಟ್ ಅಂತೂ ಅಲ್ಲ, ಒಂದು ಅದೃಷ್ಟ ತುಂಬ ಕೌಂಟ್ ಆಗೋದು. ನಮ್ಮ ಇಂಡಸ್ಟ್ರಿ ನಾನು ತಿಳಿದ ಮಟ್ಟಿಗೆ ಎಫರ್ಟ್ ಡಜೆಂಟ್ ಕೌಂಟ್, ಒಂದು ಲಕ್ ಮಾತ್ರ ಕೌಂಟ್ ಆಗೋದಷ್ಟೇ. ಎಫರ್ಟ್ಸ್ ಎಲ್ಲರೂ ಹಾಕಿ ಆಗ್ತಾರೆ, ಬಟ್ ಯಾರು ಲಕ್ ಇರ್ತದೋ ಅವ್ನು ಸಕ್ಸಸ್ ಆಗ್ತಾನೆ. ಹಾಗಾಗಿ ಸ್ವಲ್ಪ ಯುವಜನತೆಗಳು ಎಲ್ಲ ದಾರಿ ತಪ್ತಾ ಇರ್ತಾರೆ ಅಂತ ನನ್ನ ಅನಿಸಿಕೆ. ತುಂಬ ಒಳ್ಳೆಯ ಮಾತುಗಳನ್ನು ಹೇಳಿದರು ನಿರ್ದೇಶಕರಾದ ವಿಕ್ಟರಿ ವಾಸೂರವರು. ಒಂದು ಸಿನಿಮಾ ಸೋಲಲು ಹಲವು ಕಾರಣಗಳಿರುತ್ತವೆ, ಹಾಗೆ ಇದು ಕೂಡ ಆಗಿರಬಹುದು. ಹಾಗೆ ಮತ್ತೊಂದು ಪ್ರಶ್ನೆ ನಮ್ಮ ನಿರ್ದೇಶಕರಿಗೆ, ಸರ್ ನೀವು ನಿರ್ದೇಶಕರಾಗಲು ಕಾರಣವೇನು? ಯಾಕೆ ಅನ್ನಿಸ್ತು ಅಂತ, ನಾನು ನಿರ್ದೇಶಕನಾಗ ಯಾಕೆ ಅನ್ನಿಸ್ತು ಅಂತ ಅಂದರೆ, ನಾನು ಅವಾಗ
ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಸುಮಾರು ವರ್ಷಗಳ ಕಾಲ ಡಿಸ್ಟ್ರಿಬ್ಯೂಟರ್ ಆದೆ, ವಿತರಕ ಆದೆ. ನಾನು ಚಿಕ್ಕ ವಯಸ್ಸಲ್ಲಿ ತುಂಬ ಪುಟ್ಟ ವಯಸ್ಸಲ್ಲಿ ವಿತರಕ ಆಗ್ಬಿಟ್ಟೆ. ಈ ಡಿಸ್ಟ್ರಿಬ್ಯೂಟರ್ ಆದಾಗ ಏನಾಯಿತು ಅಂತ ಅಂದರೆ, ಬರೀ ಆಫೀಸಲ್ಲಿ ಕೂತಿರ್ಬೇಕು, ಬರೀ ಆಫೀಸಲ್ಲಿ ಕೂತಿರ್ ಏನೂ ಆ್ಯಕ್ಟಿವಿಟೀಸ್ ಇಲ್ಲ, ಆ್ಯಕ್ಟಿವಿಟೀಸ್ ಅನ್ನೋದೇ ಇರಲಿಲ್ಲ. ಕಾಲೇಜ್ ಆಯಿತು, ಕಾಲೇಜ್ ಮುಗಿಸ್ಕೊಂಡು ಆಫೀಸಲ್ಲಿ ಕೂತ್ಕೊಂಡ್ರೆ ಸುಮ್ಮನೆ ಅಡ್ಡ ಹೊಡ್ಕೊಂಡು ಕೂತ್ಕೊಳ್ಳೋದು, ಏನು ಟೈಮ್ ಪಾಸ್ ಆಗಿ ನಂಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಏನು ಈ ವಯಸ್ಸಿಗೆ ಹಿಂಗೆಲ್ಲ ಆಗ್ತಿದೆ, ಏನು ಆ್ಯಕ್ಟಿವಿಟೀಸ್ಗೆ ಏನಾದ್ರು ಬೇಕಲ್ಲ ಏನು ಮಾಡೋದು ಸರ್, ನಾನು ಈ ಥರ ಡೈರೆಕ್ಟ್ ಮಾಡಿ ಈ ಥರ ಡೈರೆಕ್ಷನ್ ಮಾಡೋಕ್ಕೆ ಹೋದರೆ ಅಟ್ಲೀಸ್ಟ್ ಸ್ವಲ್ಪ ಕೆಲಸ ಕಲಿಬೋದು, ಬ್ಯುಸಿ ಆಗಿರ್ತೀನಿ ಅನ್ನೋ ಕಾರಣಕ್ಕೆ ನಾನು ಡೈರೆಕ್ಷನ್ಗೆ ಎಂಟರ್ ಆದೆ. ಸೊ ಅಲ್ಲಿಂದ ಏನಾಯಿತು ಅಂತ, ನಾನು ಡೈರೆಕ್ಷನ್ಗೆ ಯಾವಾಗ ಎಂಟರ್ ಆದೋ ಅಲ್ಲಿಂದ ರಂತ್ರೂ ಬ್ಯುಸಿ ಆಗ್ಬಿಟ್ಟೆ, ಸಿಕ್ಕಾಬಿಟ್ಟೆ ಬ್ಯುಸಿ ಆದೆ. ಎಷ್ಟು ಕೆಲಸ ದಿನಕ್ಕೆ ಎರಡು ಸಿನಿಮಾ, ಅಷ್ಟೆಂಡ್ ವರೆಗೆ ಎರಡು ಸಿನಿಮಾ ಕೆಲಸ ಮಾಡ್ತೀನಿ ಆಗಿನ ಟೈಮಲ್ಲಿ ಮಾಡ್ತಾ ಇದ್ದೆ. ಸೊ ಅದರಿಂದ ನನಗೆ ಅಲ್ಲಿಂದ ನನ್ನೊಂದು ಫಾರ್ಮೆಟೇ ಚೇಂಜ್ ಆಯಿತು. ಸೊ ಹಾಗಾಗಿ ನಾನು ಡೈರೆಕ್ಷನ್ ಬರಬೇಕಂತ ಆಸೆ ಆಯಿತು. ಸ್ನೇಹಿತರೆ, ವಿಕ್ಟರಿ ವಾಸೂರವರು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದು ಒಬ್ಬರು ನಿರ್ದೇಶಕರಾಗಿ. ಈಗ ಅವರು ಒಬ್ಬರು ಕಲಾವಿದರಾಗಿ ಏನು ಮಾತನಾಡುತ್ತಾರೆ ಹೊಸದಾಗಿ ಬರುವಂಥ ಕಲಾವಿದರಿಗೆ, ಬನ್ನಿ ನೋಡೋಣ. ಕಲಾವಿದರಾಗಿ ಏನು ಹೇಳಬೇಕು ಅಂದರೆ, ಈಗ ಅದೇ ಹೇಳಿಲ್ವ ಎಲ್ಲವೂ ಏನಂತ ಅಂದರೆ, ನೋಡಿ ನಮ್ಮಲ್ಲಿ ಏನಾಗಿದೆ ಅಂತ ಅಂದರೆ, ಬ್ಲೈಂಡಾಗಿ ಬರೋರೇ ಕಲಾವಿದರು. ಅಂದರೆ ಏನು, ಇವಾಗ ಫಾರ್ ಎಕ್ಸಾಂಪಲ್ ಏನಂತ, ಒಂದು ಸಿನಿಮಾ ಹೋಗ್ತಾರೆ, ಕೂತ್ಕೊಂಡಿದ ತಕ್ಷಣ ಒಂದು ಒಬ್ಬ ಹೀರೋ ನೋಡ್ತಾರೆ, ಏನೋ ಹೀರೋ ಇಷ್ಟೇ ಡ್ಯಾನ್ಸ್ ಮಾಡಿ, ನಾನು ಯಾಕೆ ಮಾಡಲ್ಲ ಡ್ಯಾನ್ಸು, ನಾಳೆ ಬೆಳಿಗ್ಗೆ ಡ್ಯಾನ್ಸ್ ಹೋಗ್ತಾನೆ, ನೆಕ್ಸ್ಟ್ ಇಮೇಟ್ ಎಂಟ್ರ್ ಆಯ್ತಾನೆ. ಅವ್ನು ಸಕ್ಸಸ್ ಆಫ್ ಎಲ್ಲರೂ ಗೊತ್ತಾಗಲ್ಲ. ಹಿಂಗೇನಾಗಿದೆ ಅಂತಂದರೆ, ಎಲ್ಲವೂ ಒಂದು ಮ್ಯಾಗ್ನೆಟಿಸಮ್ ಥರ ಪಟ ಅಂಟ್ಕೊಂಡು ಅದೆಲ್ಲಿರ್ತಾರೋ ವಿತೌಟ್ ಪ್ರಿಪ್ರೇಷನ್ಸ್ ಬಂದೆಲ್ಲ ಸೆಟ್ಲ್ ಆಗ್ಬಿಡ್ತಾರೆ. ಸೆಟ್ಲಾದಾಗ ಏನಾಯ್ತಂದರೆ, ಪಾಪ ಒಬ್ಬನಿಗೆ ಆ್ಯಕ್ಟಿಂಗ್ ಮಾಡೋ ಸ್ಕಿಲ್ ಇರಲ್ಲ, ಒಬ್ಬನಿಗೆ ಏನೂ ಗೊತ್ತಿರಲ್ಲ. ನಾನು ಮಾಡ್ತೀನಿ ಗೊತ್ತವನಿಗೆ, ಬಟ್ ಮಾಡೋಕ್ಕಾಗಲ್ಲ, ಅದು ಪ್ರಿಪ್ರೇಷನ್ಸ್ ಇರಲ್ಲ, ಒಂದು ತಯಾರಿ ಇರಲ್ಲ, ಹಿಂಗಾಗ್ಬಿಡ್ತಾರೆ. ಸೊ ಅದಕ್ಕೆ ಈ ಕಲಾವಿದ್ರು ನಾನು ಹೇಳೋದು ಅಂತಂದರೆ, ಎಲ್ಲವೂ ಅಷ್ಟೇ, ಎಲ್ಲವೂ ಪ್ರತಿಯೊಂದು ಅಷ್ಟೇ, ತಯಾರಿ ಪ್ರಿಪ್ರೇಷನ್ಸ್ ಹೋಮ್ವರ್ಕ್ ಮಾಡ್ಕೊಂಬಂತು ಅಂತಂದರೆ, ಎಷ್ಟು ಜನ ಕಲಾವಿದರು ಬಂದ್ರೂ ಖಂಡಿತ ಸರಸ್ವತಿ ಅವರು ಅಷ್ಟು ಜನ ಬರಮಾಡ್ಕೋತಾಳೆ ಅಂತ ನಾನು ಅನಿಸಿಕೆ. ನಿರ್ದೇಶಕರಾದ ವಿಕ್ಟರಿ ವಾಸೂರವರಿಗೆ ಮತ್ತೊಂದು ಪ್ರಶ್ನೆ. ಸರ್, ಹಲವು ವರ್ಷಗಳಿಂದ ನೀವು ಕನ್ನಡ ಚಿತ್ರರಂಗವನ್ನು ನೋಡಿಕೊಂಡು ಬಂದಿದ್ದೀರಿ, ಸುಮಾರು ಚಲನಚಿತ್ರಗಳಿಗೆ ನಿರ್ದೇಶಕರಾಗಿದ್ದೀರಿ, ಬಹಳಷ್ಟು ಸಿನಿಮಾಗಳಲ್ಲಿ ನೀವು ಪಾತ್ರಗಳನ್ನು ಮಾಡುತ್ತಿದ್ದೀರಿ. ತಮಗೆ ಒಂದು ಪ್ರಶ್ನೆ. 2019 ಸುಮಾರು 400 ಸಿನಿಮಾಗಳ ಸೆನ್ಸಾರ್ ಆಯಿತು. ಇದು ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಮಾರಕನ ಪೂರಕನ? ಇದು 100% ಮಾರಕನೇ, 100% ಯಾತಕ್ಕಂತಂದರೆ ಹೇಳಿಲ್ವ, ಎಲ್ಲರೂ ಇವಾಗ ನಿರ್ದೇಶನ ಮಾಡೋದು ಏನಾಗಿದೆ ಅಂತಂದರೆ, ತುಂಬ ಅಂತ ಅಟಕೆ ಸಾಮಂತ್ರ ಆಗ್ಬಿಟ್ಟಿದೆ, ತುಂಬ ಈಸಿ ಆಗ್ಬಿಟ್ಟಿದೆ ಇಂದು ನಿರ್ದೇಶನ, ತುಂಬ ಈಸಿ ಆಗ್ಬಿಟ್ಟಿದೆ. ಎಷ್ಟು ಈಸಿ ಅಂತಂದರೆ, ಅವ್ರಿಗೆ ಇಷ್ಟೇನಾಗ್ಬಿಡ, ಒಂದು ಮೊಬೈಲ್ ತೊಗೊಳ, ಮೊಬೈಲ್ ತೊಗೊಂಡ್ಬಾ, ಹೋಗೋಣ ಎಲ್ಲರೂ, ಹೋಗೋ ಶೂಟ್ ಮಾಡೋಣ, ಏ ಒಂದು ಪೇಪರ್ ಕೊಡೋ, ಒಂದು ಪೆನ್ ಕೊಡೋ, ಈ ಡೈಲಾಗ್ ಹೇಳೋ, ಈ ಡೈಲಾಗ್ ಹೇಳೋ, ಒಂದು ಮಾಡಿ ಕತ್ರಿ ಮಾಡಿ ಸಿನಿಮಾ ಮಾಡಿ ಪ್ರಾಜೆಕ್ಟ್ ಮಾಡ್ತಾರೆ. ಹಿಂಗೆಲ್ಲ ಮಾಡಿದ್ರೆ 400 ಆಗುತ್ತೆ, 4000 ಆಗುತ್ತೆ. ಇವಾಗ ಏನಾಗಿದೆ ನೋಡಿ, ನಮ್ಮಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿದೆ, ನಮ್ಮಲ್ಲಿ ರೆಗ್ಯುಲರ್ ಮೇಕರ್ಸೇ ಕಡಿಮೆ ಆಗ್ಬಿಟ್ಟಿದ್ದಾರೆ. ಅಂದರೆ ಒರಿಜಿನಲ್ ಸಿನಿಮಾ ಮಾಡೋರು ಯಾರೂ ಮಾಡ್ತಾಯಿಲ್ಲ, ಅದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ಏನಾಗಿದೆ, ಈಗಿನ ಬರೋ ನಿರ್ದೇಶಕರು ಸಿನಿಮಾನ ಬಿಟ್ಟು ಎಲ್ಲ ಮಾತಾಡ್ತಾರೆ, ಸಿನಿಮಾ ಮಾತಾಡಲ್ಲ, ಸಿನಿಮಾ ಬಿಟ್ಟು ಎಲ್ಲ ಮಾತಾಡ್ತಾರೆ. ಹಾಗಾಗಿ ಏನಾಗಿದೆ, ಸಿನಿಮಾ ನಂಬರ್ ಆಫ್ ಸಿನಿಮಾ ತುಂಬ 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 ಆಗ್ತಾ ಇದೆ. ಅದು ಎಲ್ಲರೂ ಅಷ್ಟೇ, ಒಂದು ಸಿನಿಮಾ ಮಾಡ್ತಾರೆ ಒಡೋಗ್ಬಿಡ್ತಾರೆ, ಮತ್ತಿನ್ನು ಬರೋಕ್ಕೆ ಹೋಗಲ್ಲ ಅವರು. ಅದರಲ್ಲಿ ಕೆಲವ್ರು ಏನು ಮಾಡ್ತಾರೆ, ಇಲ್ಲೇ ಇರಬೇಕಂತ ಆಸೆ ಪಡ್ತಾರೆ, ಇಲ್ಲೇ ಇರಬೇಕಂತ ಆಸೆ ಪಡ್ತಾರೆ, ಇಲ್ಲೇ ಇರಬೇಕಂತ ಆಸೆ ಪಡ್ತಾರೆ. ಕೆಲವ್ರಿಗೆ ಏನಕ್ಕೆ ಇಲ್ಲೇ ಇರಬೇಕಂತ ಆಸೆ ಪಡ್ತಾರೆ ಅಂದರೆ, ಪಾಪ ಇದು ಪಾಯಿಂಟ್ ತುಂಬ ಇಂಪಾರ್ಟೆಂಟ್. ಇದು ಕೆಲವು ನಿರ್ದೇಶಕರುಗಳು ಒಬ್ಬ ಸಂಗೀತಕಾರ ಆಗ್ಬೋದು, ಕಲಾವಿದ ಆಗ್ಬೋದು, ಒಬ್ಬ ನಿರ್ಮಾಪಕ ಆಗ್ಬೋದು, ನಿರ್ದೇಶಕ ಆಗ್ಬೋದು, ಕಥೆಗಾರ ಆಗ್ಬೋದು, ಅಸ್ಟೆಂಡ್ ಎಲ್ಲರೂ ಅಷ್ಟೇ, ಏನಕ್ಕೆ ಇಲ್ಲೇ ಇರಬೇಕಂತ ಆಸೆ ಪಡ್ತಾರೆ ಅಂದರೆ, ಅವ್ರಿಗೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಲ್ಲ, ಖಂಡಿತ ಆಗುತ್ತೆ, ಎಲ್ರಿಗೂ ಆಗುತ್ತೆ. ಒಂದು ಸಿನಿಮಾ ಒಂದ್ಸತಿ ಎಂಟ್ರ್ ಆದಮೇಲೆ ಬೇರೆ ಕಡೆ ಹೋಗಬೇಕಂತ ಆಸೆ ಆಗುತ್ತೆ, ಬಟ್ ಯಾಕೆ ಹೋಗಲ್ಲ ಅಂದರೆ, ಅಲ್ಲಿ ಹೋದರೆ ನಮ್ಮ ಅಸ್ತಿತ್ವ ಎಲ್ಲಿ ಉಳಿಯಲ್ವೋ, ಇಲ್ಲಿ ನಮ್ಮ ಆಸೆ ಆಕಾಂಕ್ಷೆ ಉಳಿಯಲ್ವೋ, ನಮ್ಮ ಕನಸು ಕನಸಾಗೆ ಹೊರಟೋಗ್ಬಿಡ್ತದಲ್ಲ ಅನ್ನೋ ಕಾರಣಕ್ಕೆ ಪಾಪ ಎಲ್ಲ ಇಂಡಸ್ಟ್ರಿಯಲ್ಲೇ ಇರೋ ಇದು ಪ್ರಯತ್ನ ಪಡ್ತಾ ಇರ್ತಾರೆ. ಆ ಪ್ರಯತ್ನದಲ್ಲೇ ಕೆಲವರು ಯಶಸ್ಸನ್ನು ಕಾಣ್ತಾರೆ, ಕೆಲವರು ಕಾಣಲ್ಲ, ಕೆಲವರು ಅದೇ ಕೊರ್ಗಲ್ಲಿ ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತಾರೆ, ಕೆಲವು ಯಶಸ್ಸು ಸಾಧಿಸ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ, ಇನ್ನೊಬ್ಬರು ಆ ಯಶಸ್ಸನ್ನು ನಂಬ್ಕೊಂಡು ಮತ್ತೆ ಕೂತಿರ್ತಾರೆ, ಮತ್ತೆ ಆ ಯಶಸ್ಸನ್ನು ಆ ಯಶಸ್ಸು ದಾರಿಯಲ್ಲಿ ಯಶಸ್ಸಿನ ದಾರಿಯಲ್ಲಿದೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ಥರ ಕ್ಯಾಟಗರೀಸ್ ಇದ್ದಿದ್ದೆ. ನಿರ್ದೇಶಕರಾದ ವಿಕ್ಟರಿ ವಾಸೂರವರಿಗೆ ಮುಂದಿನ ಪ್ರಶ್ನೆ. ಸರ್, 2020 ಈ ವರ್ಷದಲ್ಲಿ ನಿಮ್ಮ ಕಾರ್ಯ ಸಾಧನೆಯ ಚಟುವಟಿಕೆಗಳನ್ನು ನಮ್ಮ ಪ್ರೇಕ್ಷಕರಿಗೆ ತಿಳಿಸುವಿರಾ? 2020 ನನ್ನ ಕಾರ್ಯಯೋಜನೆ ಅಂತಂದರೆ, ಬೆಟ್ಟದಷ್ಟು ಆಸೆಗಳಿದೆ, ಬೆಟ್ಟದಷ್ಟು ಕಮಿಟ್ಮೆಂಟ್ಗಳಿದೆ, ಬೆಟ್ಟದಷ್ಟು ಕನಸುಗಳಿದೆ. ಲಕ್ಕಿಲಿ ನೋಡಬೇಕು, ಸುಮಾರು ಚಿತ್ರಗಳನ್ನ ನಿರ್ದೇಶನ ಮಾಡಬೇಕು ಅಂತ ಸದ್ಯ ಪ್ಲ್ಯಾನ್ ಮಾಡಿದ್ದೀನಿ, ಸುಮಾರು ಹೀರೋಗಳು ಅಪ್ರೋಚ್ ಮಾಡಿದ್ದೀನಿ, ಕಥೆಯೆಲ್ಲ ಬರೆದಿದ್ದೀನಿ, ಒಂದು 4-5 ಸ್ಕ್ರಿಪ್ಟು ಮಾಡಿದ್ದೀನಿ, ಇದು ಡಿಸ್ಕಷನ್ ಆಗಿದೆ.
ಸೊ ಈ ವರ್ಷದಲ್ಲಿ ಖಂಡಿತ ಒಂದು ಎರಡು ಸಿನಿಮಾ ಆದರೂ ಡೈರೆಕ್ಟ್ ಮಾಡಬೇಕಂತ ಇದ್ದೀನಿ. ಸೊ ಆ್ಯಕ್ಟಿಂಗ್ ನಮ್ಮ ಆ್ಯಕ್ಟಿಂಗ್ ಇದೆ, ನೀನು ತೊಂದರೆ ಇಲ್ಲ. ಒಂದು ಸುಮಾರು ಚಿತ್ರಗಳು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಈಗ ಒಂದು ಕಿರಿಕ್ ಶಂಕರ್ ಅಂತ ಆ್ಯಕ್ಟ್ ಮಾಡಿದೆ, ಲೂಸ್ ಮಾದೊಂದು, ಒಂಬತ್ತಿನ ದಿಕ್ಕು ಅಂತ ದಯಾಳ್ದವ್ರು ಆ್ಯಕ್ಟ್ ಮಾಡಿದೆ, ರಾಜ ಮಾರ್ತಾಂಡನ ರಾಮನಾರಾಯಣ ಮಾಡಿದೆ, ಮತ್ತು ನಮ್ಮ ಪ್ರಜ್ವಲ್ ದೇವರಾಜ್ ರಾಮನಾರಾಯಣ ಇನ್ನೊಂದು ಚಿತ್ರ ಮಾಡಿದೆ, ವರದಾ ಅಂದ್ಬಿಟ್ಟು ಒಂದು ಚಿತ್ರ ಆ್ಯಕ್ಟ್ ಮಾಡಿದೆ, ನಮ್ಮ ಉದಯ ಪ್ರಕಾಶ್ ಅವರು ಫೈಟರ್ ಅಂತ ನಮ್ಮ ನೂತನ ಸಿನಿಮಾ ಆ್ಯಕ್ಟ್ ಮಾಡಿದೆ, ಇವಾಗ ತಾಜ್ ಮಹಲ್ ಟೂ ಅಂತ ನಮ್ಮ ದೇವರಾಜ್ ಒಂದು ಸಿನಿಮಾ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಈಗ ಸುಮಾರು ಚಿತ್ರಗಳನ್ನ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಲಕ್ಕಿಲಿ ನಡೀತಾ ಇದೆ. ಆಮೇಲೆ ಇನ್ನು ಮುಂದಕ್ಕೂ ಸುಮಾರು ಚಿತ್ರಗಳು ಹೇಳಿದ್ದಾರೆ. 2020 100% ಇದು ಡೆಫಿನೆಟ್ ಆಗಿ ನನ್ನ ಒಂದು ಗೋಲ್ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಸ್ನೇಹಿತರೆ, ಇದು ನಿರ್ದೇಶಕರಾದ ವಿಕ್ಟರಿ ವಾಸುರವರ ಸಂದರ್ಶನ. ವಿಕ್ಟರಿ ವಾಸುರವರ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಅವರು ತುಂಬ ಸ್ನೇಹಜೀವಿ, ಹಾಗೆ ಸರಳ ವ್ಯಕ್ತಿ. ಭಗವಂತ ಅವರಿಗೆ ಮತ್ತೆ ನಿರ್ದೇಶನ ಹಾಗೂ ಒಳ್ಳೊಳ್ಳೆಯ ಪಾತ್ರಗಳನ್ನು ಮಾಡುವಲ್ಲಿ ಯಶಸ್ವಿಯಾಗಿ ಮುನ್ನಡೆಸಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಹಾಗೆ ಕಾರ್ಯಕ್ರಮದ ಕೊನೆಯ ಹಂತ, ಹೀಗೆ ನಾವು ನಮ್ಮ ಸ್ವರೂಪ ಸಂದರ್ಶನ ಕಾರ್ಯಕ್ರಮದಲ್ಲಿ ವಿಶೇಷವಾದ ಸಂದರ್ಶನಗಳನ್ನು ನಾವು ನಿಮ್ಮ ಮುಂದೆ ತರಲಿದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯೊಂದಿಗೆ ಮತ್ತೆ ಹಾಜರಾಗುತ್ತೇವೆ. ಅಲ್ಲಿಯವರೆಗೂ ನಿಮ್ಮ ಮಾಧವಾನಂದನ ನಮಸ್ಕಾರ.